ಈ ಗುರಳ್ ಅಂತ ಸಿಗುತ್ತೆ ಈ ಕಡೆ ಉತ್ತರ ಕರ್ನಾಟಕಕ್ಕೆ, ಕಪ್ಪಿರುತ್ತೆ. ಇದನ್ನ ಹುರ್ಕೋಬೇಕು. ಗುರಳ್ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಜೀರಿಗೆ, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ ಒಂದೆರಡು ಸ್ಪೂನು. ಗ್ಯಾಸ್ ಹಚ್ತಾ ಇದ್ದೀನಿ. ಇದು ಚಟ್ ಚಟ್ ಸಿಗದು, ಸ್ವಲ್ಪ ವಾಸನೆ ಗಮ್ಮಂತ ವಾಸನೆ ಬರ್ಬೇಕು. ಇವು ಹಂಗಾಗ ಮಟ ಹುರಿಬೇಕು. ಇದು ಥರ ಚಟ್ ಚಟ್ ಸಿಡಿಬೇಕ್ರಿ. ಇದು ಇದು ಜಾಸ್ತಿ ಹೊತ್ತು ಹಂಗೆ ಹುರಿಬಾರ್ದು, ಮೀಡಿಯಮ್ ಹುರ್ಕೋಬೇಕ್ರಿ. ಇದು ಸ್ವಲ್ಪ ಕೆಂಪಾಗಬೇಕು, ಸಿಡಿಬೇಕು ಹಿಂಗೆ. ಜಾಸ್ತಿ ಹುರಿದ್ರೆ ಕಪ್ಪಾಗಿ ಹೋಗುತ್ತೆ. ಗಮ್ಮಂದು ವಾಸನೆ ಬರುತ್ತೆ ಅವಾಗ ತೆಗಿಬೇಕ್ರಿ. ಇದು ಸ್ವಲ್ಪ ಕೆಂಪು ಬರಬೇಕ್ರಿ ಕುರಿಯುವಾಗ, ಆಗ ತೆಗೆದು ಬಿಡಬೇಕು. ಈ ಥರ ಬರಬೇಕು ನೋಡಿ, ಸ್ವಲ್ಪ ಕಂದು ಬರಬೇಕು ಬಣ್ಣ. ಕಂದು ಬಣ್ಣ ಬಂತಂದ್ರೆ ತೆಗಿಬೇಕು. ಈ ಗುರಳ್ ಈ ಥರ ಹುರಿಬೇಕ್ರಿ, ಕೆಂಪಾಗೊಂದು ಸ್ವಲ್ಪ ಚಟ್ ಚಟ್ ಸಿಡಿಬೇಕು. ಹುರಿಯುವಾಗ ಈ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಹಾಕೋ ಸಾಮಗ್ರಿಗಳು ಈ ಗುರಳ್ಳು ಇದರಲ್ಲಿ ಹಾಕಿದ್ದೀವಿ ಹುರಿದದ್ದು. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಬಟ್ಲದ್ದು ಹೇಳ್ತಾ ಇದ್ದೀನಿ ನಿಮಗೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು, ಒಂದು ಸ್ಪೂನಷ್ಟು ಖಾರ ಪುಡಿ. ಇದನ್ನ ಮಿಕ್ಸಿ ಮಾಡ್ತಾ ಇದ್ದೀನಿ. ಗುರಳ್ ಚಟ್ನಿ ರೆಡಿ ಆಗಿದೆ. ಮಿಕ್ಸಿಗೆ ಹಾಕ್ಬೇಕು ಈ ಥರ ನೋಡಿ. ಗುರಳ್ ಥರ ಗುರಳ್ ಚಟ್ನಿ ರೆಡಿ ಆಗಿದೆ. ಈ ಥರ ಐತಿ ಇದು. ಒಂದು ತಿಂಗಳ ಇಟ್ಟರೆ ಇದು ಏನೂ ಆಗಲ್ಲ. ಇದು ರೊಟ್ಟಿ, ಚಪಾತಿ, ಸಜ್ಜಿ ರೊಟ್ಟಿ ಎಲ್ಲಕ್ಕೂ ತಿನ್ಬೋದು.